Hi friends, welcome back to my channel. Ivattina video dalli nanondu simple agiro different new pattern archana helikodta idini. Adakkagi 7 ele dara 10.075 mm crochet na use martidini. Video start madak munche neevinnu nan channel na subscribe madila andre subscribe maadkoli pakkadalli iro bell icon mele click maadi all notifications na select maadkoli. Nanu upload maadagella nimge notifications mukantara bandu talapta irutte. Banni start madana modlige nodi. नानु बट्टेगे क्रोशन सेरसी लॉक माड्कोंता इदीनि थ्रेड अन्नु ई रीतियागि वर्गडे तेगेदु लॉक माड्कोंता इदीनि लॉक माड्कोंडिद्दाद मेले ईग 4 चेन्स 1 2 3 4 4 चेन्स हाकोंडु ई रीतियागि स्ट्रेट आगि इट्कोंडु एल सरियागि बरुत्तो अल सरियागि लॉक माड्ता इदीनि 4 चेन्स ना मत्ते 4 चेन्स 1 2 3 4 मत्ते 4 चेन्स हाकोंडु अदन्नु सह ई रीतियागि स्ट्रेट आगि इट्कोंडु एल सरियागि बरुत्तो अल सरियागि लॉक माड्कोंता इदीनि मत्ते इन्नोंदु सारी 4 चेन्स हाकोबेकु 1 2 3 4 4 चेन्स हाकोंडु अदन्नु सह ई रीतियागि स्ट्रेट आगि इट्कोंडु एल सरियागि बरुत्तो अल सरियागि लॉक माड्कोंता इदीनि नोडि स्टार्टिंग अल्लि 4 चेन्स न 3 टाइम्स हाकोबेकु ई रीतियागि मत्ते 7 चेन्स हाकोंता इदीनि 1 2 3 4 5 6 7 7 चेन्स हाकोंडिदे 7 चेन्स हाकोंडु अदन्न स्ट्रेट आगि नानु लॉक माड्कोळ्तिल्ल हिंगे स्वल्प ट्विस्ट माडि लॉक माड्कोंता इदीनि लॉक माड्कोंडिद्दाद मेले मत्ते 4 चेन्स न 5 टाइम्स हाकोबेकु मत्ते 7 चेन्स लॉक 4 चेन्स 5 टाइम्स इदे रीति पूर्ति कंप्लीट माड्कोबेकु नोडि फ्रेंड्स एंडिंग अल्लि 4 चेन्स न 3 टाइम्स हाकोबेकु मत्ते इल्लि लॉक माडिदाद मेले 2 चेन्स हाकोंडु एंड माड्कोंता इदीनि बन्नि सेकंड स्टेप गे होगोण नोडि फ्रेंड्स सेकंड स्टेप गोस्कर नानु सेम कलर थ्रेड न तगोंडिद्दीनि मोदलिगे स्टार्टिंग अल्लि एल लॉक माडिद्दे अल्लिगे इदन्न लॉक माड्कोंता इदीनि लॉक माड्कोंडिद्दाद मेले 4 चेन्स हाकोंता इदीनि 1 2 3 4 4 चेन्स हाकोंडु इल्लि 4 चेन्स लॉक एन माडिदे अदर मेले इदन्न लॉक माड्कोंता इदीनि मत्ते 4 चेन्स 1 2 3 4 4 चेन्स हाकोंडु मत्ते अदन्नु सह इल्लि 4 चेन्स लॉक एन माडिदे अल्लिगे लॉक माड्कोंता इदीनि लॉक माड्कोंडिद्दाद मेले नोडि फ्रेंड्स ईग इल्लिंदाने क्रोशा मेले 2 टाइम्स ई रीतियागि थ्रेड न तगोंडु ई 7 चेन्स इंद ई रीतियागि वरगडे एळ्कोंडु फस्ट 2 लूप्स ओळगडे मत्ते 2 लूप्स ओळगडे मत्ते 2 लूप्स निगलुत्ते 2 लूप्स ओळगडे माड्कोबेकु ई रीतियागि 2 लूप्स माड्कोंड्रे ओंदु कंब आगुत्ते इदे रीति नानु ई 7 चेन्स एनिदे अदर पूर्तिनु 15 ಕಂಬಗಳನ್ನ ಹಾಕೊಂಡು ಕಂಪ್ಲೀಟ್ ಮಾಡ್ಕೊಂತೀನಿ ನೀವು ಬೇಕಂದ್ರೆ ಡಬಲ್ ತ್ರಿಬಲ್ ಕ್ರೋಶೆ ಬದಲು ಡಬಲ್ ಕ್ರೋಶೆ ಅನ್ನು ಸಹ ನೀವು ಹಾಕಬಹುದು ತ್ರಿಬಲ್ ಕ್ರೋಶೆ ಹಾಕೊಂಡ್ರೆ ಇನ್ನು ಆರ್ಚ್ ನೀಟ್ ಫಿನಿಶಿಂಗ್ ಬರುತ್ತೆ ಅದಕ್ಕೋಸ್ಕರ ನಾನು ತ್ರಿಬಲ್ ಕ್ರೋಶೆ ಯೂಸ್ ಮಾಡ್ತಿದ್ದೀನಿ ಫ್ರೆಂಡ್ಸ್ ಬೇಸಿಕ್ ಯಾರಾದರೂ ಕಲಿಬೇಕು ಅಂತ ಆಸಕ್ತಿ ಇದ್ರೆ ಇನ್ನು ಕಲಿತಿಲ್ಲ ಇರೋರು लिंक्स अन्नु डिस्क्रिप्शन बॉक्स अल्लि हाकिर्तीनि नानु आल्रेडी शूट माडिट्टिदीनि चेक माडि इदे रीति नोडि ई 7 चैन्स एनिदे अदर पूर्ति 15 ट्रिबल क्रोशेस न हाकोंडु कंप्लीट माड्कोबेकु नोडि फ्रेंड्स ई 7 चैन्स एनु हाकोंडिद्रे अदर पूर्ति नानु 15 ट्रिबल क्रोशेट्स न हाकोंडिदीनि अदन्न इल्लि सरियागि लॉक माड्कोंता इदीनि
ಲಾಕ್ ಮಾಡಿದಾದ್ಮೇಲೆ ನೋಡಿ ಆರ್ಚಿ ರೀತಿಯಾಗಿ ನೀಟಾಗಿ ಬರುತ್ತೆ. ಟ್ರಿಬಲ್ ಕ್ರೋಶ್ ಹಾಕೊಂಡ್ರೆ ಡಬಲ್ ಕ್ರೋಶ್ ಹಾಕೊಂಡ್ರೇನು ಚೆನ್ನಾಗೇ ಇರುತ್ತೆ, ಬಟ್ ಟ್ರಿಬಲ್ ಕ್ರೋಶದಲ್ಲಿ ಫಿನಿಷಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಹಾಕೊಂಡಿದಾದ್ಮೇಲೆ ಮತ್ತೆ ಫೋರ್ ಚೈನ್ಸ್, 1, 2, 3, 4 ಚೈನ್ಸ್ ಹಾಕ್ಕೊಂಡು ಇಲ್ಲಿ ಲಾಕ್ ಮೇಲೆ ಲಾಕ್ ಮಾಡ್ತಿದ್ದೀನಿ. ಲಾಕ್ ಮಾಡಿದಾದ್ಮೇಲೆ ಮತ್ತೆ ಫೋರ್ ಚೈನ್ಸ್, 1, 2, 3, 4 ಫೋರ್ ಚೈನ್ಸ್ ಹಾಕ್ಕೊಂಡು ಮತ್ತೆ ಎಂಡಿಂಗಲ್ಲಿ ಫೋರ್ ಚೈನ್ಸ್ ಲಾಕ್ ಏನಿದೆ ಅದರ ಮೇಲೆ ನಾನು ಲಾಕ್ ಮಾಡ್ಕೊತಾ ಇದ್ದೀನಿ. ಲಾಕ್ ಮಾಡಿದಾದ್ಮೇಲೆ 2 ಚೈನ್ಸ್ ಹಾಕ್ಕೊಂಡು ಎಂಡ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಆರ್ಚ್ ಬರುತ್ತೆ. ನೀವು ಕಂಟಿನ್ಯೂಯೇಷನ್ ಅಂದರೆ ಈ ಫೋರ್ ಚೈನ್ಸ್ನ ಇಲ್ಲಿಂದ 5 ಟೈಮ್ಸ್ ಹಾಕ್ಕೊಂಡು 7 ಚೈನ್ಸು, 4 ಚೈನ್ಸ್ 5 ಟೈಮ್ಸು, 7 ಚೈನ್ಸು, ಎಂಡಿಂಗಲ್ಲಿ ಮಾತ್ರ 4 ಚೈನ್ಸ್ನ 2 ಟೈಮ್ಸ್ ಹಾಕ್ಕೊಂಡು ಎಂಡ್ ಮಾಡ್ಕೋಬೇಕು. ಬನ್ನಿ ನೆಕ್ಸ್ಟ್ ಸ್ಟೆಪ್ಗೆ ಹೋಗೋಣ. ನೆಕ್ಸ್ಟ್ ಸ್ಟೆಪ್ ಬಂದು ಡಿಫ್ರೆಂಟ್ ಆಗಿದೆ. ನೋಡಿ ಫ್ರೆಂಡ್ಸ್, ನಾನು ನೆಕ್ಸ್ಟ್ ಸ್ಟೆಪ್ಗೋಸ್ಕರ ಬೇರೆ ಕಲರ್ ಥ್ರೆಡ್ನ ತಗೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ಇಲ್ಲಿಗೆ ಲಾಕ್ ಮಾಡ್ತಿದ್ದೀನಿ. ಲಾಕ್ ಮಾಡಿದ್ದಾದ್ಮೇಲೆ 4 ಚೈನ್ಸ್, 1, 2, 3, 4 ಚೈನ್ಸ್ ಹಾಕೊಂಡಿದ್ದಾದ್ಮೇಲೆ ಅದನ್ನು ಈ ರೀತಿಯಾಗಿ ಸ್ಟ್ರೈಟಾಗಿ ಇಟ್ಕೊಂಡು ಈ 4 ಚೈನ್ಸ್ ಎಲ್ಲಿ ಲಾಕ್ ಮಾಡಿದ್ದೆ ಅದಕ್ಕೆ ಇದನ್ನು ಲಾಕ್ ಮಾಡ್ತಿದ್ದೀನಿ. ಲಾಕ್ ಮಾಡಿದ್ದಾದ್ಮೇಲೆ ಈ 4 ಚೈನ್ಸ್ ಏನಿದೆ ಅಲ್ಲಿಗೊಂದು ಸಿಂಗಲ್ ಕ್ರೋಶೆಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಇಂಪಾರ್ಟೆಂಟ್ ಇದು ನೋಡ್ಕೋಬೇಕಾಗಿರೋದು, ಇಲ್ಲಿ ಒಂದು ಸಿಂಗಲ್ ಕ್ರೋಶೆಟ್ ಮಾಡ್ಕೊಂಡಿದ್ದಾದ್ಮೇಲೆ ಕ್ರೋಶ ಮೇಲಿಂದ ಥ್ರೆಡ್ನ ತಗೊಂಡು ನೋಡಿ ಫಸ್ಟ್ ಚೈನು ಗ್ಯಾಪ್ ಇಲ್ಲೇನಿದೆ ಅದನ್ನು ಬಿಟ್ಟು ನೆಕ್ಸ್ಟ್ ಚೈನ್ ಗ್ಯಾಪ್ ಏನಿದೆ ಅಲ್ಲಿಗೆ ನಾನು ಒಂದು ಡಬಲ್ ಕ್ರೋಶೆ ಮಾಡ್ಕೊತಾ ಇದ್ದೀನಿ. ಈ ರೀತಿಯಾಗಿ ಡಬಲ್ ಕ್ರೋಶ ಮಾಡ್ಕೊಂಡಿದ್ದಾದ್ಮೇಲೆ ಮತ್ತೆ ಕ್ರೋಶ ಮೇಲಿಂದ ಥ್ರೆಡ್ನ ತಗೊಂಡು ಪಕ್ಕದಲ್ಲಿರೋ ಡಬಲ್ ಕ್ರೋಶ ಗ್ಯಾಪ್ ಮೇಲೆ ಒಂದು ಡಬಲ್ ಕ್ರೋಶನ ಮಾಡ್ಕೋಬೇಕು. ನೋಡಿ ಡಬಲ್ ಕ್ರೋಶ ಮಾಡ್ಕೊಂಡಿದ್ದಾದ್ಮೇಲೆ ಈಗ ಕ್ರೋಶ ಮೇಲಿಂದ ಥ್ರೆಡ್ನ ತಗೊಂಡು ಇಲ್ಲಿ ಈ ಫಸ್ಟ್ ಚೈನ್ ಗ್ಯಾಪ್ ಏನು ಬಿಟ್ಟಿದ್ವಿ ಅಲ್ಲಿಗೆ ನಾನು ಕ್ರಾಸ್ ಆಗಿ ಒಂದು ಡಬಲ್ ಕ್ರೋಶ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಡಿಫ್ರೆಂಟ್ ಆಗಿ ಈ ರೀತಿಯಾಗಿ ಬರುತ್ತೆ. ಫಸ್ಟ್ ಸ್ಕಿಪ್ ಮಾಡಿ ಎರಡಕ್ಕೆ ಡಬಲ್ ಕ್ರೋಶ ಮಾಡಿಕೊಂಡು ಥರ್ಡ್ ಒಂದನ್ನ ಕ್ರಾಸ್ ಆಗಿ ನಾವು ಡಬಲ್ ಕ್ರೋಶ ಮಾಡ್ಕೋಬೇಕು. ಈಗ ಥ್ರೆಡ್ಡನ್ನು ಎಳ್ಕೊಂಡು ಒಂದು ಬೀಡ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬೀಡ್ನ ಆ್ಯಡ್ ಮಾಡ್ಕೊಂಡಿದ್ದಾದ್ಮೇಲೆ ಈಗ ಕ್ರೋಶ ಮೇಲಿಂದ ಥ್ರೆಡ್ನ ತಗೊಂಡು ಫಸ್ಟ್ ಕಂಬ ಮೇಲೆ ಗ್ಯಾಪ್ ಏನಿದೆ ಅದನ್ನು ಸ್ಕಿಪ್ ಮಾಡಿ ನೆಕ್ಸ್ಟ್ ಕಂಬಗೆ ನಾನು ಒಂದು ಡಬಲ್ ಕ್ರೋಶ ಮಾಡ್ಕೊತಾ ಇದ್ದೀನಿ. ಮತ್ತೆ ಕ್ರೋಶ ಮೇಲಿಂದ ಥ್ರೆಡ್ನ ತಗೊಂಡು ಮತ್ತೆ ಪಕ್ಕದಲ್ಲಿರೋ ಕಂಬ ಮೇಲೆ ಗ್ಯಾಪ್ ಏನಿದೆ ಅಲ್ಲಿಗೆ ನಾನು ಒಂದು ಡಬಲ್ ಕ್ರೋಶ ಮಾಡ್ಕೊತಾ ಇದ್ದೀನಿ. ಡಬಲ್ ಕ್ರೋಶ ಮಾಡ್ಕೊಂಡಿದ್ದಾದ್ಮೇಲೆ ಮತ್ತೆ ಕ್ರೋಶ ಮೇಲಿಂದ ಥ್ರೆಡ್ನ ತಗೊಂಡು ಇಲ್ಲಿ ಏನು ಗ್ಯಾಪ್ ಬಿಟ್ಟಿದೆ ಅಲ್ಲಿಗೆ ನಾನು ಕ್ರಾಸ್ ಆಗಿ ಡಬಲ್ ಕ್ರೋಶ ಮಾಡ್ಕೊತಾ ಇದ್ದೀನಿ. ಮಾಡ್ಕೊಂಡಿದ್ದಾದ್ಮೇಲೆ ಈಗ ಒಂದು ಬೀಡ್ ಇದೇ ರೀತಿ ಮತ್ತೆ ಒಂದು ಸ್ಕಿಪ್ ಮಾಡಿ ನೆಕ್ಸ್ಟ್ ಕಂಬ ಏನಿದೆ ಕಂಬದ ಮೇಲೆ ಗ್ಯಾಪ್ ಅಲ್ಲಿಗೆ ಒಂದು ಡಬಲ್ ಕ್ರೋಶೆ ಮತ್ತೆ ಅದರ ಪಕ್ಕಕ್ಕೆ ಒಂದು ಡಬಲ್ ಕ್ರೋಶೆ ಮತ್ತೆ ಕ್ರೋಶ ಮೇಲಿಂದ ಥ್ರೆಡ್ನ ತಗೊಂಡು ಇಲ್ಲೇನು ಗ್ಯಾಪ್ ಇಟ್ಟಿದ್ವಿ ಇಲ್ಲೇನು ಗ್ಯಾಪ್ ಬಿಟ್ಟಿದ್ವಿ ಅಲ್ಲಿಗೆ ಹಿಂಗೆ ಕ್ರಾಸ್ ಆಗಿ ಡಬಲ್ ಕ್ರೋಶೆ ಮಾಡ್ಕೊತಾ ಇದ್ದೀನಿ. ಮತ್ತೆ ಬೀಡ್ ಇದೇ ರೀತಿ ಪೂರ್ತಿ ಆರ್ಚನ್ನು ಕಂಪ್ಲೀಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಪೂರ್ತಿ ಆರ್ಚು ಕಂಪ್ಲೀಟ್ ಆಗಿದೆ. ನಾನು ಈ 4 ಚೈನ್ಸ್ ಏನಿದೆ ಅಲ್ಲಿಗೆ ಇದನ್ನು ಲಾಕ್ ಮಾಡ್ಕೊತಾ ಇದ್ದೀನಿ.
ಲಾಕ್ ಮಾಡಿದ್ದಾದ್ಮೇಲೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಡಿಫ್ರೆಂಟ್ ಆಗಿದೆ ಇದು ಆರ್ಚ್ ಡಿಸೈನು. ಸಿಂಪಲ್ ಆಗಿ ಬೇಗನೂ ಕಂಪ್ಲೀಟ್ ಮಾಡ್ಕೋಬೋದು, ಡಿಫ್ರೆಂಟ್ ಲುಕ್ಕೂ ಕೊಡುತ್ತೆ. ಲಾಕ್ ಮಾಡಿದ್ದಾದ್ಮೇಲೆ ನೆಕ್ಸ್ಟು 4 ಚೈನ್ಸ್ ಲಾಕ್ ಏನು ಮಾಡಿದ್ವಿ, ಅಲ್ಲಿಗೊಂದು ಲಾಕು, ಮತ್ತೆ 4 ಚೈನ್ಸ್, 1, 2, 3, 4 ಚೈನ್ಸ್ ಹಾಕ್ಕೊಂಡು ಮತ್ತೆ ಇಲ್ಲಿ 4 ಚೈನ್ಸ್ ಏನು ಲಾಕ್ ಮಾಡಿದ್ವಿ, ಅಲ್ಲಿಗೆ ಥ್ರೆಡ್ಡನ್ನು ಲಾಕ್ ಮಾಡ್ಕೊತಾ ಇದ್ದೀನಿ. ಲಾಕ್ ಮಾಡ್ಕೊಂಡಿದ್ದಾದ್ಮೇಲೆ 2 ಚೈನ್ಸ್ ಹಾಕ್ಕೊಂಡು ಎಂಡ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬ ಕ್ಯೂಟಾಗಿ ಸಿಂಪಲ್ಲಾಗಿ ಈ ಡಿಸೈನು ರೆಡಿ ಆಗಿದೆ. ಇಲ್ಲಿ 4 ಚೈನ್ಸ್, ಇಲ್ಲಿ 4 ಚೈನ್ಸ್ ಏನು ಹಾಕಿದ್ದೀವಿ, ಇಲ್ಲಿಗೆ ಕುಚ್ಚು ಕಟ್ಕೋಬೇಕು. ಈ ಥ್ರೆಡ್ಸನ್ನೆಲ್ಲ ಸೇರಿಸಿ ಕುಚ್ಚು ಕಟ್ಕೋಬೋದು, ಇಲ್ಲ ಅಂದರೆ ಹಿಂದ್ಗಡೆಗೆ ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಂಬಿಡ್ಬೋದು. ಬನ್ನಿ, ಕುಚ್ಚು ಕಟ್ಟಿದ ಮೇಲೆ ಹೇಗೆ ಕಾಣುತ್ತೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ನಾನು ಆಲ್ರೆಡಿ ನ್ಯೂ ಪ್ಯಾಟರ್ನ್ ಡಿಸೈನ್ ಆಗಿರೋದ್ರಿಂದ ಹಾಕಿ ಇಟ್ಕೊಂಡ್ಬಿಟ್ಟಿದ್ದೆ. ನಾನು 77 ದಾರ ಕುಚ್ಚನ್ನ ಕಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ ಕಾಣುತ್ತೆ, ತುಂಬ ಸಿಂಪಲ್ಲಾಗಿ ನೀಟಾಗಿ ಇದು ಡಿಸೈನ್, ಆರ್ಟ್ ಡಿಸೈನ್ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾನು ಫಸ್ಟಲ್ಲಿ ತ್ರಿಬಲ್ ಕ್ರೋಶೆ ಹಾಕ್ಕೊಂಡಿದ್ದೀನಿ, ಸೆಕೆಂಡ್ ಆರ್ಚ್ ಬಂದು ಡಬಲ್ ಕ್ರೋಶೆ ಮಾಡ್ಕೊಂಡಿದ್ದೀನಿ. ನೋಡಿ ಈ ರೀತಿಯಾಗಿ 2 ವೇರಿಯೇಷನಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನಾನು ಈ ಡಿಸೈನ್ನ. ನಿಮಗೆ ಡಬಲ್ ಕ್ರೋಶಲ್ಲಿ ಬೇಕಂದ್ರೆ ಡಬಲ್ ಕ್ರೋಶದಲ್ಲಿ, ತ್ರಿಬಲ್ ಕ್ರೋಶಲ್ಲಿ ಬೇಕಂದ್ರೆ ತ್ರಿಬಲ್ ಕ್ರೋಶದಲ್ಲಿ ಈ ಡಿಸೈನ್ನ ಹಾಕೋಬೋದು. ಕ್ಯೂಟಾಗಿ ಸಿಂಪಲ್ಲಾಗಿ ಇದು ಚೆನ್ನಾಗಿದೆ ಡಿಸೈನು, ನನಗಿಷ್ಟ ಆಯಿತು. ನೀವು ಒಂದು ಟೈಮು ಈ ಡಿಸೈನ್ನ ಟ್ರೈ ಮಾಡಿ, ನನ್ನ ಫೇಸ್ಬುಕ್ ಗ್ರೂಪ್ ಅಥವಾ ವಾಟ್ಸಪ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನನಗೆ ಪೋಸ್ಟ್ ಮಾಡ್ಬೋದು. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡಿ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್ ಬಾಯ್.